ಬಯಸಿದ್ದೆಲ್ಲ ದೊರೆಯಲು ನೀನು ದೇವರಲ್ಲ. ಹುಟ್ಟಿದ್ದು ಸೂತಕವಾಯಿತು, ಮನೆಗೆ ಸುಣ್ಣ ಬಣ್ಣವಾಯಿತು. ಅವನ ದೇಹಕ್ಕೊಂದು ಹೆಸರಿಡಬೇಕಾಗಿತ್ತಲ್ಲವೇ? ಯಾರೋ ಬಂದರು, ರಾಜ ಎಂದರು. ಈತನ ಕಿವಿಗೆ ಅದೆಷ್ಟು ಹಿತವಾಗಿ ಕೇಳಿಸಿತೆಂದರೆ, ನಾನು ಇಲ್ಲಿ ರಾಜನಾಗಿ ಮೆರೆಯಲು ಬಂದಿದ್ದೇನೆ ಎಂಬಂತೆ ಸಂಭ್ರಮಪಟ್ಟ. ಓಣಿಯ ಯಾವುದೋ ಮನೆಯಲ್ಲಿ ರಾಜ ಎಂಬ ಇನ್ನೊಬ್ಬ ಹುಡುಗನಿದ್ದ. ಯಾವುದೋ ಕಾರಣಕ್ಕೆ ಆತ ಸತ್ತು ಹೋದ. ಅದಕ್ಕೆ ರಾಜ ಎಂಬ ಹೆಸರೇ ಬೇಡ ಎಂಬ ತೀರ್ಮಾನಕ್ಕೆ ಮನೆಯವರು ಬಂದರು. ಈತನನ್ನು ನೋಡಲು ಯಾರೋ ಸಂಬಂಧಿಕರು ಮನೆಗೆ ಬಂದರು. ಮಗು ಚೆನ್ನಾಗಿದೆ ಅಲ್ಲವೇ ಎಂದರು. ತಾಯಿ ತನ್ನ ಗೋಳು ಹೇಳಿಕೊಳ್ಳಲು ಆರಂಭಿಸಿದಳು. 4 ಮಕ್ಕಳನ್ನು ಹೆತ್ತಿದ್ದೆ. ಆದರೆ ಯಾರೂ ಇಷ್ಟು ನೋವು ಕೊಟ್ಟಿರಲಿಲ್ಲ. ಇದು ಹೊಟ್ಟೆ ಕೊಯ್ಯಿಸಿಕೊಂಡು ಹೊರಬಂತು ಎಂಬ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಈತನಿಗೆ ತಾನು ಏಕೆ ಹುಟ್ಟಿದೆ ಎಂಬ ನೋವು ಕಾಡಲಾರಂಭಿಸಿತು. ಜೋರಾಗಿ ಅಳಲು ಆರಂಭಿಸಿದ ಮಗುವಿಗೆ ಹೊಟ್ಟೆ ಹಸಿದಿರಬೇಕು, ಸ್ವಲ್ಪ ಹಾಲು ಕೊಡು ಎಂದು ಯಾರೋ ತಾಯಿಗೆ ಹೇಳಿದರು. ಅಂದು ಮನೆಯ ತುಂಬಾ ಸಂಭ್ರಮ. ಈತನಿಗೆ ಹೆಸರಿಡಲು ಯಾರಾರೋ ಬಂದಿದ್ದರು. ಅವರೆಲ್ಲ ಇವನನ್ನು ಎತ್ತಿಕೊಂಡು ತಮ್ಮ ತಮ್ಮ ಪರಿಚಯವನ್ನು ತಾವೇ ಹೇಳಿಕೊಳ್ಳುತ್ತಿದ್ದರು. ಈತ ಎಲ್ಲರನ್ನೂ ನೋಡಿ ಖುಷಿಪಡುತ್ತಿದ್ದ. ತನಗಾಗಿ ಈ ಸಂಭ್ರಮ ಎಂಬುದರಿಂದ ಮತ್ತಷ್ಟು ತನ್ನ ತಾಯಿಗಿಂತ ವಯಸ್ಸಾಗಿದ್ದ ಮತ್ತೊಬ್ಬಾಕೆ ಈತನನ್ನು ಎತ್ತಿಕೊಂಡು, ರಾಜ, ನಿನಗೇನು ಹೆಸರಿಡೋಣ? ಆಕೆ ರೂಢಿಯಿಂದ ಈತನನ್ನು ರಾಜ ಎಂದಿದ್ದಳು. ಆಕೆ ರಾಜ ಎಂದು ಕರೆದಳಲ್ಲ ಎಂಬ ಕಾರಣಕ್ಕೆ ನಗಲಾರಂಭಿಸಿದ. ರಾಜ ಎಂಬ ಹೆಸರನ್ನೇ ನನಗೆ ಇಡಬೇಕು ಎಂದುಕೊಂಡ. ಆಕೆ ಎಷ್ಟು ಚೆನ್ನಾಗಿ ನಗುತ್ತಾನೆ ಎಂದಳೇ ಹೊರತು ಈತನ ನಗುವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ರಾಜ ಎಂಬ ಹೆಸರಿಟ್ಟರೆ ನಾನು ರಾಜನೇ ಆಗುತ್ತೇನೆ ಎಂಬುದು ಈತನ ಭ್ರಮೆಯಾಗಿತ್ತು. ಪೂಜಾರಿಗಳು ಬಂದರು. ಓಣಿಯ ಹೆಣ್ಣು ಮಕ್ಕಳೆಲ್ಲ ಬಂದರು. ನೋಡಲು ಮುದ್ದಾಗಿದ್ದ ಈತನನ್ನು ಎತ್ತಿಕೊಂಡು ಮುದ್ದಾಡಿದರು. ಅವರ ಸಂತೋಷದೊಳಗೆ ಈತ ತನ್ನ ತಾಯಿಯ ಮಾತುಗಳಿಂದ ಆಗಿದ್ದ ನೋವನ್ನು ಮರೆತಿದ್ದ. ಕತ್ತಲಾಗುತ್ತಿದ್ದಂತೆಯೇ ನಾಮಕರಣ ಶಾಸ್ತ್ರವೂ ಮುಗಿಯಿತು. ಅಪ್ಪನ ತಂಗಿಯಾದವಳು ಬಂದು ಈತನ ಕಿವಿಯಲ್ಲಿ ಪುಣ್ಯವಂತ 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 ಎಂದು ಜೋರಾಗಿ ಕೂಗಿದಳು. ಅದೇನೆಂದು ಈತನಿಗೆ ಅರ್ಥವಾಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅಪ್ಪ ಯಾರದೋ ಬಳಿ ರಾಜ ಎಂಬ ಹೆಸರು ಅವನ ಜಾತಕಕ್ಕೆ ಕೂಡಿ ಬಂದಿತ್ತು. ಆದರೆ ಆ ಮನೆಯಲ್ಲಿದ್ದ ರಾಜ ಎಂಬ ಹುಡುಗ ಮೊನ್ನೆ ತೀರಿಕೊಂಡನಲ್ಲ, ಅದಕ್ಕೆ ಆ ಹೆಸರೇ ಬೇಡ ಎಂದುಕೊಂಡು ಪುಣ್ಯವಂತ ಎಂದೇ ಹೆಸರಿಟ್ಟೆವು ಎಂದು ಹೇಳುತ್ತಿದ್ದುದು ಈತನ ಕಿವಿಗೆ ಬಿತ್ತು. ನನಗೆ ರಾಜ ಎಂಬ ಹೆಸರೇ ಇಡಬೇಕಾಗಿತ್ತು. ಅದೇ ಹೆಸರು ನನಗೆ ಇಷ್ಟ ಎಂದು ಜೋರಾಗಿ ಚೀರಿದ. ಆತನ ಕೂಗು ಎಲ್ಲರಿಗೂ ಕೇಳಿಸಿದರೂ ಯಾರಿಗೂ ಅರ್ಥವಾಗಲಿಲ್ಲ. ನಿನ್ನ ಇಚ್ಛೆಯಂತೆ ಬೇರೆಯವರು ನಡೆದುಕೊಳ್ಳಬೇಕೆಂಬ ಕಲ್ಪನೆಯೇ ತಪ್ಪು.